Hello guys, welcome back to my channel, The Girly. So we are now in Mantri Mall. Mantri Mall ಅಲ್ಲಿ ನಾವು ಇವಾಗ ಹೊಸದೇ ತಗೋಬೇಕು ಅಂತ ಆಯ್ತು. ಮಗುರ ಮಳೆ ನೆನೆಯಕ್ಕೆ ಬಿಟ್ಬಿಟ್ಟು ಹಾಯ್ ಗೆಳೆಯರೇ to shoot some reel. So ಹಾಗಾಗಿ ನಂಗೆ ಸಖತ್ ಭಯ ಆಗ್ತದೆ. ನಾನು ಇವಾಗ ವ್ಲಾಗ್ ಪಾಸ್ ಮಾಡ್ತೀನಿ. It's beautiful. ಗೈಸ್, ಇವತ್ತು ಸ್ಯಾಟರ್ಡೇ ಆಲ್ಮೋಸ್ಟ್ 2 o'clock ಆಗಿದೆ. ನಾನು ರೆಡಿ ಆಗಿದ್ದೀನಿ. ಇಫ್ ಯು ಕ್ಯಾನ್ ಸಿ ಮೀ. ನಾವು ಆಚೆ ಹೋಗ್ತಾ ಇದ್ದೀವಿ ಯಾಕಂದರೆ ತುಂಬ ಕೆಲಸಗಳಿದೆ ಮಾಡೋಕ್ಕೆ. ಸೊ ನಾನು ಹೇಳಿದೆ ಒಂದು ವ್ಲಾಗಲ್ಲಿ ದ್ಯಾಟ್ ನನ್ನ ಕಸಿನ್ ಮದುವೆ ಇನ್ನೇನು ಸದ್ಯದಲ್ಲೇ ಇದೆ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟ್ ನನ್ನ ಕಡೆಯವರು, ಐ ಮೀನ್ ನಮ್ಮ ಅಪ್ಪ, ಆಮೇಲೆ ನನ್ನ ಸಿಸ್ಟರ್ಸು ಎಲ್ಲರದ್ದು ಡ್ರೆಸ್ಸಸ್ ಎಲ್ಲ ರೆಡಿ ಆಗಿದೆ, ನಂದು ಒಬ್ಳದ್ದು ಬಿಟ್ಟು. ಸೊ ನಮ್ಮಮ್ಮ ಕೊಡ್ಸಿದ್ದು ಗೌರಿ ಹಬ್ಬಕ್ಕೆ ಸೀರೆ, ನಿಮಗೆ ನೆನಪಿರ್ಬೋದು, ಗೌರಿ ಹಬ್ಬದ್ದು ವ್ಲಾಗಲ್ಲಿ ಹಾಕಿದ್ದೆ. ಸೊ ಅದನ್ನು ನಾನು ಅವ್ರ ಮದುವೆಗೆ ಹಾಕೊಳ್ತಾ ಇದ್ದೀನಿ, ಮುಹೂರ್ತಕ್ಕೆ. ಸೊ ಅದಕ್ಕೆ ಬ್ಲೌಸ್ ತೊಗೋಬೇಕು. ಇನ್ನೊಂದು ಬೀಗರೂಟಕ್ಕೆ ಅಮ್ಮದೊಂದು ಸೀರೆ ಇದೆ, ಅದಕ್ಕೊಂದು ರೆಡಿಮೇಡ್ ಬ್ಲೌಸ್ ತೊಗೋಬೇಕು. ಆಮೇಲೆ ನನ್ನ ಒಂದು ಪ್ಯಾಂಟನ್ನು ಆಲ್ಟ್ರೇಷನ್ ಮಾಡಿಸ್ಬೇಕು. ಅದಾದಮೇಲೆ ನಂದು ಐಫೋನ್ ಚಾರ್ಜರ್ ಅಡಾಪ್ಟರ್ ಕೆಟ್ಟೋಗ್ಬಿಟ್ಟಿದೆ. ಸೊ ಅದನ್ನು ಐಫೋನ್ ಶೋರೂಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇಫ್ ರಿಟರ್ನ್ ಪಾಸಿಬಲ್, ಐ ಮೀನ್ ಎಕ್ಸ್ಚೇಂಜ್ ಮಾಡಿಸ್ಕೊಂಬರೋಕೆ ಏನಾದರೂ ಸಾಧ್ಯ ಆದರೆ, ಅದಕ್ಕೇನಾದರೂ ಗ್ಯಾರಂಟಿ ಅಂತ ಇದ್ದು ಎಕ್ಸ್ಚೇಂಜ್ ಆದರೆ ಸೊ ಬೇರೆದು ಹೊಸದು ಇಸ್ಕೊಬರೋಣ ಅಂತ ಇದ್ದೀನಿ. ಇಷ್ಟೊಂದೆಲ್ಲ ಪ್ಲಾನ್ಸ್ ಇದೆ. ಇದು ಅಲ್ಲದೆ ಇನ್ನೂ ತುಂಬ ಪ್ಲಾನ್ಸ್ ಇದೆ, ಬಟ್ ನಂಗೆ ಹೋಗ್ತಾ ನೆನಪಾಗುತ್ತೆ. ಅದು ಅಲ್ಲದೆ ನಾನು ಟು ಡೂ ಲಿಸ್ಟ್ ಬೇರೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆರ್ಗನೈಸ್ಡ್ ಆಗಿರೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಾನು ಮರ್ತೋಗ್ಬಾರ್ದು ಅಂತ ಹೇಳ್ಬಿಟ್ಟು ರಿಮೈಂಡರ್ ಕೂಡ ಸೆಟ್ ಮಾಡ್ಕೊಂಡಿದ್ದೀನಿ 3 o'clockಗೆ. ಸೊ ದಟ್ಸ್ ಇಟ್ ಫಾರ್ ನೌ. ಪ್ರಶಾಂತ್ ರೆಡಿ ಆಗಿದ್ದಾನೆ, ನಾನು ರೆಡಿ ಆಗಿದ್ದೀನಿ. ಆಚೆ ಹೋಗ್ತಾ ಸ್ವಲ್ಪ ಜ್ಯೂಸ್ ಕುಡ್ಕೊಳ್ತೀನಿ. ಐ ಆಮ್ ನಾಟ್ ಸೋ ಹಂಗ್ರಿ ಆ್ಯಕ್ಚುಲಿ. ಸೊ ವಿತೌಟ್ ವೇಸ್ಟಿಂಗ್ ದ ಟೈಮ್, ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ಇವಾಗ ನಾವು ವಿಜಯನಗರ ಚಾಟ್ ಸ್ಟ್ರೀಟ್ ಹತ್ರ ಬಂದ್ವಿ. ದಿಸ್ ಇಸ್ ಹಿಸ್ ಫೇವ್ರೆಟ್ ಸ್ಟಾಲ್, ಬ್ರೆಡ್ ಚಾಟ್ಸ್ ಆ್ಯಂಡ್ ಸಮೋಸಾ. ಮಠ ಮಧ್ಯಾಹ್ನ ಎಷ್ಟೊಂದು ಜನ ಇದ್ದಾರೆ ನೋಡಿ ಗಾಯಿ. ನೋಡಿ ಎಲ್ಲೂ ಹೆಂಡತಿ ಊಟ ಮಾಡ್ಕೊಡಲ್ಲ ಅನ್ಸುತ್ತೆ. ಸೊ ಬಂದ್ಬಿಟ್ಟು ಇಲ್ಲಿ ತಿನ್ಬಿಡೋದು ಇಂಥ ಜನಗಳೆಲ್ಲ. ಮಾಡಿದ್ರಲ್ಲ, ನಮ್ಮ ಮತ್ತೆ ಮಾಡಿದ್ರಲ್ಲ, ಹೆಂಡತಿ ಮಾಡ್ಬೇಕಂತ ಏನಿಲ್ಲ. ಗೈಸ್, ಸರ್ರಿಲ್ ಬರೀ ಸಮೋಸ ತಿಂದರು, ಆಸೆ ತೀರಿಸ್ಕೊಂಡ್ರು. ಇನ್ನು ನೆಕ್ಸ್ಟ್ ಸ್ಟಾಪು ಮಲ್ಲೇಶ್ವರಂ ಎಗ್ ಫ್ರೈಡ್ ರೈಸ್ ಅಂತ. ನಿಮಗೆ ಗೊತ್ತಿರ್ಬೋದು, ಅಲ್ಲಿ ಎಗ್ ಫ್ರೈಡ್ ರೈಸ್ ಮಾಡ್ತಾರೆ ವಿತ್ ಎಗ್ ಕರಿ. ನೋಡೋಣ ಎಲ್ಲೋಗಿ ಊಟ ಮಾಡೋದಂತ. ನನಗೆ ಸದ್ಯಕ್ಕೆ ಇವಾಗ ಜ್ಯೂಸ್ ಕುಡಿಸಿದ್ರೆ ಸಾಕು. ಲೆಟ್ಸ್ ಗೋ ಆ್ಯಂಡ್ ಡ್ರಿಂಕ್ ಸಮ್ ಜ್ಯೂಸ್. ಫಸ್ಟ್ ಒನ್ ಇಸ್ ಬೈಯಿಂಗ್ ಅನ್ ಐಫೋನ್ ಅಡಾಪ್ಟರ್, ಇಲ್ಲಾಂದರೆ ರಿಟರ್ನ್ ಅವ್ರು ಎಕ್ಸ್ಚೇಂಜ್ ಮಾಡ್ತಾರ ಅಂತ, ರೀಪ್ಲೇಸ್ ಮಾಡ್ಕೊಡ್ತಾರ ಅಂತ ನೋಡೋಕ್ಕೆ. ಸೊ ವಿ ಆರ್ ನವ್ ಇನ್ ಮಂತ್ರಿ ಮಾಲಲ್ಲಿ ಒಂದು ರಿಪೇರ್ ಶಾಪ್ ಇದೆ, ಸರ್ವಿಸ್ ಸೆಂಟರ್ ಇದೆ, ಅಲ್ಲಿ ಹೋಗಿ ಕೇಳೋಣ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಮಂತ್ರಿ ಮಾಲ್ ಪಾರ್ಕಿಂಗಲ್ಲಿದ್ದೀವಿ, ಬೈಕ್ ಪಾರ್ಕಿಂಗ್ ಕಡೆ. ವಿ ಆರ್ ನೌ ಹೆಡಿಂಗ್ ಅಪ್ಸ್ಟೇರ್ಸ್. ಗೈಸ್, ಆಫ್ಟರ್ ಅ ಮೆನಿ ಲಾಂಗ್ ಡೇಸ್ ನಾನು ಮಾಲಿಗೆ ಬಂದಿದ್ದೀನಿ ಆ್ಯಕ್ಚುಲಿ. ವಾವ್, ಇಟ್ಸ್ ಬ್ಯೂಟಿಫುಲ್. ದೀಪಾವಳಿ ಡೆಕೋರೇಷನ್ ಮಾಡಿದಾರ. ಎಷ್ಟು ದಿನ ಆಗಿತ್ತು ಗೊತ್ತಾ ಗೈಸ್ ನಾನು ಮಾಲಿಗೆ ಬಂದ್ಬಿಟ್ಟು. ಫೀಲಿಂಗ್ ನೈಸ್, ಬಟ್ ಎಂಟಿ ಪಾಕೆಟಲ್ಲಿ ಬಂದಿದ್ದೀನಿ. ಮನೆಯೆಲ್ಲ ಶಿಫ್ಟ್ ಮಾಡಿ ಖಾಲಿ ಕೈ ಹಾಕ್ಬಿಟ್ಟಿದೆ ಇವಾಗ. ಸೊ ಇವಾಗ ಏನಕ್ಕೆ ಬಂದಿದ್ದೀನಿ ಅದಕ್ಕೆ ಮಾತ್ರ ಸ್ಟಿಕ್ ಆಗ್ತೀನಿ ನಾನು. ಇನ್ನೇನು ತಲೆ ಆ ಕಡೆ ಈ ಕಡೆ ಹೋಗೋಕ್ಕೆ ಬಿಡಲ್ಲ ಈ ಸಲ. ಎಸ್, ಇವಾಗ ನಾವು ಸರ್ವಿಸ್ ಸೆಂಟರ್ ಹುಡುಕ್ತಾ ಇದ್ದೀವಿ. ಲೆಟ್ಸ್ ಗೋ ದೇರ್ ನೌ. ಗೈಸ್, ವಿ ಆರ್ ಇನ್ ಸರ್ಚ್ ಆಫ್ ದಟ್ ಸರ್ವಿಸ್ ಸೆಂಟರ್. ನಮಗೆ ಸಿಗ್ತಾ ಇಲ್ಲ, ಆದರೆ ಸಿಕ್ತು. ಎಸ್, ಫೈನಲಿ ಸಿಕ್ತು. ಲಾಸ್ಟಲ್ಲಿದೆ, ಗ್ರೌಂಡ್ ಫ್ಲೋರಲ್ಲಿ. ಲೋವರ್ ಗ್ರೌಂಡ್ ಫ್ಲೋರ್ ಅಂತ ಇದೆಯಲ್ಲ LG, ಅಲ್ಲಿ ಲಾಸ್ಟಲ್ಲಿದೆ. ದಿಸ್ ಇಸ್ ಓನ್ಲಿ ಸರ್ವಿಸ್ ಸೆಂಟರ್. ಲೆಟ್ಸ್ ಗೆಟ್ ಟೋಕನ್. ನಾವಿಲ್ಲಿ ಸ್ಕ್ಯಾನ್ ಮಾಡಬೇಕು, ಜಾಸ್ತಿ ರಶಲ್ಲಿದ್ದಾರೆ ಅಂತ. ಅದಕ್ಕೆ ನಮಗೆ ಟೋಕನ್ ಎಲ್ಲ ಬರುತ್ತೆ, ಅದನ್ನ ಇಟ್ಕೊಂಡು ಲಾಗಿನ್ ಆಗಬೇಕು ನಾವು.
ಚೆನ್ನಾಗಿದೆ ಸೀಟಿಂಗ್ ಏರಿಯಾ ಎಲ್ಲ. ಕಂಫಿ ಕುಷನ್ಸ್. ಜನ ಫ್ರೀ ಇದ್ದಾರೆ ನೋಡಿ, ಆ ಕಡೆನೂ ಅಷ್ಟೇ ಇಲ್ಲೂ ಅಷ್ಟೇ. ಬಟ್ ದೇ ಆರ್ ನಾಟ್ ಕಾಲಿಂಗ್ ಇಸ್ ಆ್ಯಕ್ಚುಲಿ. ಟೋಕನ್ ತೊಗೊಂಡಿದ್ದೀವಿ ಬಟ್ ಐಫೋನ್ ಮೊಬೈಲ್ಸ್ ಅದು ಚೆನ್ನಾಗಿರಲ್ಲ, ಸರ್ವಿಸಿಗೆ ಬರ್ತಾನೆ ಇರಬೇಕು ಪದೇ ಪದೇ ಅಂತ. ಸೊ ನೆವರ್ ಬೈ ಐಫೋನ್. Okay, you don't buy iPhone. Who is asking for it? Who is asking you to buy? Not to buy iPhone. Who is asking you to buy? Really? Yeah. ನನ್ನ ನಂಬರ್ ಕಾಲ್ ಆಯ್ತು. ಲೆಟ್ಸ್ ಗೋ. ಗೈಸ್, ನಾವಿವಾಗ ಹೊಸದೇ ತೊಗೋಬೇಕು ಅಂತ ಆಯಿತು. ಯಾಕಂದರೆ ನಮ್ಮ ಹತ್ರ ಬಿಲ್ ಇಲ್ಲ ಒಂದು. ಇನ್ನೊಂದೇನಂದರೆ ನಮ್ಮದು ವಾರಂಟಿ ಮುಗ್ದೋಗ್ಬಿಟ್ಟಿದೆ. 1 year ಆಗಿ ಜಸ್ಟ್ ಒಂದು 8 days ಆಗಿದೆ ಅಷ್ಟೇ. ಹಾಗಾಗಿ ಸೊ ಬಿಲ್ ಇಲ್ಲ, ಹಾಗಾಗಿ ನಾವು ಹೊಸದಕ್ಕೆ ಇದು ಡಬಲ್ ಪೋರ್ಟ್ ಇರುತ್ತಂತೆ. ಇದು ಸಿಂಗಲ್ ಪೋರ್ಟ್, ಇದು ಸಿಂಗಲ್ ಪೋರ್ಟ್, ಇದು ಡಬಲ್ ಪೋರ್ಟ್, ಇದು ಡಬಲ್ ಪೋರ್ಟ್, ಇದು ಸಿಂಗಲ್ ಪೋರ್ಟ್. ಆಯ್ತು, ಬಿಲ್ ಮಾಡ್ಸೋಣ. ಲೆಟ್ಸ್ ಸಿ. ದಿಸ್ ಇಸ್ 1900 ಸಮಥಿಂಗ್. ಏನೋ ಡಿಸ್ಕೌಂಟ್ ಇದೆಯಂತೆ. ಲೆಟ್ಸ್ ಸಿ. ಅದೆಲ್ಲ ಫಿಲ್ ಮಾಡಿಸ್ಕೊಳ್ತಾ ಇದ್ದಾರೆ. ಡೀಟೇಲ್ಸ್ ಎಲ್ಲ ಕೊಟ್ಬಿಟ್ಟು ಹೊಸದೊಂದು 1600 ಪ್ಲಸ್ ಅದಕ್ಕೆ 5% ಡಿಸ್ಕೌಂಟ್ ಇದೆ. ಅದನ್ನು ತೊಗೊಳ್ಳೋಣ ಅಂದ್ಕೊಂಡಿದ್ದೀವಿ. ತೊಗೊಂಡು ರೈಟ್. ಸೊ ನನ್ನ ಟು ಡೂ ಲಿಸ್ಟಲ್ಲಿ ಫಸ್ಟ್ ಒನ್ ಇಸ್ ಚೆಕ್. ಇವಾಗ ಐಫೋನ್ ಅಡಾಪ್ಟರ್ ತೊಗೊಂಡಾಯಿತು ಫಾರ್ 1600 ರುಪೀಸ್. ಅದೇನೋ ಸ್ವಲ್ಪ ಬೇರೆ ಬ್ರ್ಯಾಂಡ್ ಇತ್ತು, ಪ್ಲಸ್ ಅಂತ. ಐಫೋನ್ ಅವ್ರದ್ದೇ ಬ್ರ್ಯಾಂಡು, ಅದರಲ್ಲೇ ಪ್ಲಸ್ ಅಂತ ಇತ್ತು. 24 months ವ್ಯಾರಂಟಿ ಇದೆ. ಸಾರಿ, ಪಲ್ಸ್. ದಟ್ ಇಸ್ ನಾಟ್ ಪ್ಲಸ್, ದಟ್ ಇಸ್ ಪಲ್ಸ್. ಸ್ಪೆಲ್ಲಿಂಗ್ ಒಂದೇ ಇದೆ, ಅದಕ್ಕೆ ಕನ್ಫ್ಯೂಷನ್ ಆಯಿತು. ಪ್ಲಸ್ ಪಲ್ಸ್ ಸ್ಪೆಲ್ಲಿಂಗ್ ಏನು ಬೇಬಿ? ಐ ಮೀನ್ ಲೆಟರ್ಸ್, ಇಂಗ್ಲೀಷ್ ಲೆಟರ್ಸ್ ಒಂದೇ ಇದೆ. ಅಂಡರ್ಸ್ಟ್ಯಾಂಡ್, ಕಾಮನ್ ಸೆನ್ಸ್. ಎಸ್ ಗೈಸ್, ಇವಾಗ ಇವನಿಗೆ ಸ್ಲಿಪ್ಪರ್ ತೊಗೋಬೇಕು. ಈ ನಾಯಿಗೆ ಸ್ಲಿಪ್ಪರ್ ತೊಗೊಳೋಣ ತೊಗೊತಾ ಇದ್ದೀವಿ. ಲೆಟ್ಸ್ ಗೋ ಗೈಸ್. ಸ್ಪಾರ್ಕಿಗೆ ಬಂದ್ವಿ ನಾವು. ಸ್ಪಾರ್ಕಲ್ಲಿ ಸ್ಲಿಪ್ಪರ್ ತೊಗೊಳ್ಳೋಣ ಅಂತ. ಎಸ್, ಇವನ್ ಮೂತಿಗೆ ಇಂಥವೇ ಸಾಕು. ನಾನು ಯಾವುದು ಟ್ರೈ ಮಾಡಿಲ್ಲ. ಲೆಟ್ಸ್ ಟ್ರೈ ಟುಡೇ. ಸ್ಕ್ಯಾನ್ ಮಾಡಬೇಕಲ್ಲ. ಬರಲಿ ತಾಳು, ಏನು ಬರ್ತಿಲ್ಲ ಅಲ್ಲಿ. ಗೈಸ್, ಪೇ ಆಗಿದೆ, ಅದೇನೂ ಬರ್ತಾ ಇಲ್ಲ. ಬಟ್ ದಟ್ಸ್ ಓಕೆ ಗೈಸ್. ಸಿ ದಿಸ್. Did not get a topic call. Any amount 48 hours. So don't worry about it. Guys, 100 rupees ಅನ್ಯಾಯವಾಗಿ ಹಾಳಾಯಿತು. ಬಟ್ ದಟ್ಸ್ ಓಕೆ. 7 daysಲ್ಲಿ ರೀಫಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಇಲ್ಲ ಅಂದರೆ ವಿಲ್ ರೈಸ್ ಅ ಕಂಪ್ಲೇಂಟ್. ಸೊ ನಾವಿವಾಗ ಸ್ಟೇರ್ಸ್ ತೊಗೊಂಡು ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಐ ಮೀನ್ ನಾಟ್ ದ ಗ್ರೌಂಡ್ ಫ್ಲೋರ್, -1ಗೆ ಹೋಗ್ತಾ ಇದ್ದೀವಿ ಟು ಗೆಟ್ ಅವರ್ ಬೈಕ್. ನಾವಿವಾಗ ಮಲ್ಲೇಶ್ವರಂಗೆ ಬಂದ್ವಿ. ಇವನು ಫುಡ್ ತಿನ್ಬಿಟ್ಟು, ಐ ಮೀನ್ ರೈಸ್ ತಿನ್ಬಿಟ್ಟು, ಎಗ್ ಫ್ರೈಡ್ ರೈಸು. ಅಲ್ಲಿಂದ ಮತ್ತೆ ವಾಪಸ್ 8th ಕ್ರಾಸಿಗೆ ಬಂದ್ಬಿಟ್ಟು ಬ್ಲೌಸ್ ತೊಗೊಳಕ್ಕಿದೆಯಲ್ಲ, ಬ್ಲೌಸ್ ಇಲ್ಲೊಂದ್ಸಲ ನೋಡೋದು. ಇಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಒಂದು ಚಿಕ್ಕಪೇಟ್. ಎಸ್, ಇವಾಗ ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳೋಣ. ಹೊಟ್ಟೆ ತುಂಬ ಹಸಿದೆ ನನಗೆ. ಇವಾಗ ಸ್ಟಾರ್ಟ್ ಆಯಿತು. ನೀನು ಓಕೆ ಕುಟ್ಟಿನ ಹೋಗೋಣ ಅಂದ್ರೆ ಅಂತ ಹೊಟ್ಟೆಗೆ ಗೊತ್ತಾಗ್ಬಿಡ್ತದೆ. ಎಲ್ಲ ಹತ್ತಾಗ್ಬಿಡುತ್ತೆ. 2 ವರ್ಷ ನಂಚ್ತಾನೆ ಬೆಳ್ಕೊಂಡ್ಬಂದಿದೆಯಲ್ಲ, ಅದಕ್ಕೂ ಹೊಟ್ಟೆ ಹೆಸರು ಸ್ಟಾರ್ಟ್ ಆಗ್ಬಿಡೈತೆ. ಗೈಸ್, ಇವಾಗ ಅವನ ಫ್ರೈಡ್ ರೈಸ್ ಅಂಗಡಿ ಹತ್ರ ಬಂದ್ವಿ. ಸ್ನೇಹಜೀವಿ ಗೌಡರ ಎಗ್ ರೈಸ್ ಅಡ್ಡ. ಗೈಸ್, ಕೆಳಗಡೆ ತುಂಬ ಸ್ಮೆಲ್ ಇತ್ತು, ಹಾಗಾಗಿ ಮೇಲ್ಗಡೆ ತಿನ್ನಕ್ಕೆ ಬಂದ್ವಿ ನಾವು. ಇಲ್ಲೇ ರೋಡ್ ಸೈಡೇ ತಿಂತೀವಿ. ಬೇಬಿ, ಹೇಗಿದೆ ಇವತ್ತು ಎಗ್ ಮಸಾಲ ಆ್ಯಂಡ್ ಫ್ರೈಡ್ ರೈಸ್? ಎರಡು ಚೆನ್ನಾಗಿದೆ, ಸೇಮ್ ಟೇಸ್ಟ್ ಇದೆ. ಬಟ್ ಎಗ್ ಮಸಾಲ ಜಾಸ್ತಿ ಆಯಿಲ್ ಇದೆ ಅಷ್ಟೇ. ಇಲ್ಲಿ ಲುಕ್ ಎಟ್ ದಿಸ್, ತುಂಬ ಆಯಿಲ್ ಇದೆ. ಅಷ್ಟೇ ಅಲ್ಲದೆ ಲುಕ್ ಎಟ್ ದಿಸ್, ಆಯಿಲ್ ಹಂಗೆ ಸುರಿತಾ ಇದೆ. ಈಗ ಎಣ್ಣೆ ನೋಡಿ ಇಲ್ಲಿ ಎಷ್ಟೊಂದಿದೆ. ಓ ಮೈ ಗಾಡ್ ಗೈಸ್, ಈಗ ಎಗ್ ರೈಸ್ ತಿಂದಾಯಿತು. ಇವಾಗ ಮತ್ತೆ 8th ಕ್ರಾಸಿಗೆ ಹೋಗ್ತಾ ಇದ್ದೀವಿ ಟು ಬೈ ಏನು ಬ್ಲೌಸ್. ಸೊ ಒಂದು ರೆಡ್ ಬ್ಲೌಸ್ಗೆ, ಸಾರಿ, ರೆಡ್ ಸೀರೆ, ಬ್ಲ್ಯಾಕ್ ಆ್ಯಂಡ್ ರೆಡ್ ಸೀರೆಗೆ ರೆಡ್ ಬ್ಲೌಸ್ ತೊಗೋಬೇಕಿತ್ತು. ಸೊ ವಿ ಆರ್ ಗೋಯಿಂಗ್ ಟು ದ್ಯಾಟ್ ನೌ. ಲೆಟ್ಸ್ ಗೋ. ಆಲ್ರೆಡಿ ಮನೆ ಹನಿತಾ ಇದೆ. ಇಫ್ ಯು ಕ್ಯಾನ್ ಸಿ, ಫುಲ್ ಆಯಿಲ್ ಆಗಿದೆ. ಎಗ್ ರೈಸ್ ಇತ್ತು, ಎಗ್ ರೈಸ್ ಎಲ್ಲ
ಎಗ್ ಕರಿ ಇದೆಯಲ್ಲ ಫುಲ್ ಆಯಿಲ್ ಆಗ್ಬಿಟ್ಟಿದೆ. ಕುಟ್ಕೊಂಡ್ರೆ ಮುಖದಲ್ಲಿ ಆಯಿಲ್ ಆಗ್ತಾ ಇದೆ. ಹಂಗೆ ಹೇಳ್ತಾನೆ ಮಳೆ ಬಂದೇ ಬಿಡ್ತು ಮತ್ತೆ ಜೋರಾಗೆ ಮಳೆ ಬರ್ತಾ ಇದೆ. ಇವಾಗ ಹೆಂಗೆ ಹೋಗೋದು ಗೊತ್ತಿಲ್ಲ ಗೈಸ್. ಇವಾಗ ಮಳೆಯಲ್ಲಿ ಜೊತೆಯಲ್ಲಿ ಅಂತ ಇಬ್ರು ಕೈ ಹಿಡ್ಕೊಂಡು ಹೋಗ್ತಾ ಇಲ್ಲ, ಇಬ್ರು ಹೆಲ್ಮೆಟ್ ಹಿಡ್ಕೊಂಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವಾಗ 8th ಕ್ರಾಸ್ವರೆಗೂ ನಡ್ಕೊಂಡು ಹೋಗೋದು. ಅಲ್ಲಿ ಹೋಗಿ ಪರ್ಚೇಸ್ ಮಾಡಿಕೊಂಡು ಹಟ್ ಅಂತ ಬಂದ್ಬಿಟ್ಟು ಹಟ್ ಅಂತ ಬಸವೇಶ್ವರ ನಗರ ಹೋಗಿ ಹಟ್ ಅಂತ ಸ್ಟಿಚಿಂಗ್ ಕೊಟ್ಬಿಟ್ಟು ಹಟ್ ಅಂತ ಮನೆ ಹೋಗೋದು ಅಷ್ಟೇ. ಆಲ್ರೆಡಿ ನೋಡಿ ಕೆರೆ ಆಗ್ಬಿಟ್ಟಿದೆ ಇಲ್ಲೆಲ್ಲ. ಎಂಥ ಸ್ವಾರ್ಥಿ ಅಂದರೆ ಮಗುನ ಮಳೆಯಲ್ಲಿ ನೆನೆಯಕ್ಕೆ ಬಿಟ್ಬಿಟ್ಟು ಅವನು ನೋಡಿ ಹೆಂಗೆ ಹೋಗ್ತಾ ಇದ್ದಾನೆ ಒಬ್ಬನೇ. ಇಲ್ಲಿಗೆ ಬಂದ್ವಿ ನೋಡೋಣ. ನನ್ನ ತಂಗಿ ಸೀರೆದು ಪಿಕ್ಚರ್ ಕಳಿಸಿದ್ದಾಳೆ. ವಿಲ್ ಟ್ರೈ ಟು ಮ್ಯಾಚ್ ದ್ಯಾಟ್. ಇದು ಬೇರೆ ಶಾಪಿಂಗ್ ಮಾಡೇ ಬಿಟ್ಟೆ. 2 ಪ್ಲಾಜೋಸ್ ತೊಗೊಂಡೆ ನಾನು. ಚೂಡಿದಾರ್ಗಳು ತುಂಬ ಚೆನ್ನಾಗಿತ್ತು. ಕುರ್ತಾಗಳು ತೊಗೊಳ್ಳೋಣ ಅಂದರೆ ಪ್ರಶಾಂತ್ ಸೇಯಿಂಗ್ ನೋ. ಥ್ಯಾಂಕ್ ಯು. ಕೇಳಿಸ್ ಚೆನ್ನಾಗಿದೆ ಮಲ್ಲೇಶ್ವರಂ ಅಲ್ಲಿಗೆಲ್ಲ, ಬಟ್ ಟೈಮ್ ಇಲ್ಲ ಅಷ್ಟೇ. ಆಮೇಲೆ ದುಡ್ಡಿಲ್ಲ ನಮಗೆ. ಖಾಲಿ ಪಾಕೆಟ್ ಗಾಯ್ಸ್, ಖಾಲಿ ಪಾಕೆಟ್. ಇವನ್ ಗೂಗಲ್ ಪೇ ಫೋನ್ ಪೇಲೂ ಖಾಲಿ ಆಲ್ಮೋಸ್ಟ್. ಇದೆಲ್ಲ 250 ಅಂತ ನೋಡಿ. ಇದೊಂದು ಕಾಫಿ ಕೂಡ ಬೈ ಮಾಡಿದ್ವಿ, ಫಿಲ್ಟರ್ ಕಾಫಿ. ನಮ್ಮ ಮನೆಯಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ಸ್ಗಳು ತರ್ತಾ ಇದ್ವಿ. ಸೊ ಮುಂಚೆ ಎಲ್ಲ ಲೋಕಲ್ ತರ್ತಾ ಇದ್ವಿ, ಐ ಮೀನ್ ನಾಟ್ ಲೋಕಲ್, ಬ್ರ್ಯಾಂಡ್ದು ತರ್ತಾ ಇದ್ವಿ. ಮಾಲ್ಗುಡೀಸ್ ಅಂತೆ, ಕಾಂಟಿನೆಂಟ್ ಅಂತೆ, ಅದೆಲ್ಲ ಹೋಗ್ತಾ ಜಾಸ್ತಿ ಫ್ರೇಗ್ರೆನ್ಸ್ ಥರ ಅನ್ನಿಸ್ತಾ ಇತ್ತು. ಸೊ ಇವಾಗ ಲೋಕಲಲ್ಲಿ ತೊಗೊಂಡಿದ್ದೀವಿ. ನೆಕ್ಸ್ಟ್ ಇದೇನಾದ್ರು ಸೆಟ್ ಆದರೆ ಇಲ್ಲೇ ಕಂಟಿನ್ಯೂ ಮಾಡ್ತಿದ್ದೆ. ಇವಾಗ ಬ್ಲೌಸ್ ಸಿಕ್ಕಿಲ್ಲ, ವಿಲ್ ಸಿ ಏನು ಮಾಡೋದು ಅದಕ್ಕೆ ಅಂತ. ನಾಳೆ ಚಿಕ್ಕಪೇಟೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗ ಆಲ್ರೆಡಿ ಟೈಮ್ ಆಯಿತು ಇಲ್ಲಿ. ಹಾಗಾಗಿ ಇವಾಗ ಇಷ್ಟೊತ್ತಿಗೆ ಆಲ್ರೆಡಿ ಅಂಕಲ್ ಬಂದಿರ್ತಾರೆ ಅನಿಸುತ್ತೆ ಸ್ಟಿಚಿಂಗ್ ಕೊಡೋಕ್ಕೆ. ಅವರಿರೋದು ಬಸವೇಶ್ವರ ನಗರಲ್ಲಿ. ಸೊ ಬಸವೇಶ್ವರ ನಗರಕ್ಕೆ ಹೋಗಿ ಸ್ಟಿಚಿಂಗ್ ಕೊಟ್ಟು ವಿಲ್ ಗೋ ಹೋಮ್. ಹಲೋ ಗೈಸ್, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ. ಇದು ಆ್ಯಕ್ಚುಲಿ ಸಂಡೇ. ಸೊ ಏನಾದರೂ ಬ್ಯಾಕ್ಗ್ರೌಂಡ್ ನಾಯ್ಸ್ ಬರ್ತಿದ್ರೆ ಪ್ಲೀಸ್ ಇಗ್ನೋರ್ ಇಟ್. ಐ ಹೋಪ್ ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತದೆ ಅಂತ. ಸೊ ಇವಾಗ ಆಲ್ಮೋಸ್ಟ್ 10 o'clock ಆಗಿದೆ. ನಾನು 9:30ಗೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆದೆ. ಇನ್ನೂ ನಿದ್ದೆ ಬರ್ತಾ ಇದೆ, ಯಾಕಂದರೆ ನೈಟ್ ಮಲ್ಕೊಂಡಾಗ 2 o'clock ಆಗಿತ್ತು. ನಾನು ಕಂಟಿನ್ಯೂಸ್ಸಾಗಿ ವಿತೌಟ್ ಸ್ಕಿಪ್ಪಿಂಗ್ ಫ್ರೆಂಡ್ಸ್ ನೋಡ್ಕೊಂಡು ಬಂದೆ. ಆಮೇಲೆ 12 o'clockಗೆ ನಾನು ಲಂಚ್ ಮಾಡಿದೆ. ಆ್ಯಕ್ಚುಲಿ ಇಪ್ಪಿ ಆ್ಯಂಡ್ ಎಗ್ ತಿಂದೆ. ಸೊ ನೆನ್ನೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸಖತ್ ಮಳೆ ಬರ್ತಾಯಿತ್ತು ಅಲ್ಲಿ. ಫುಲ್ ನಾನು ಡ್ರೆಂಚ್ ಆಗಿ ಹೋಗ್ಬಿಟ್ಟಿದ್ದೆ. ಆ್ಯಂಡ್ ಅಡಾಪ್ಟರ್ ತೊಗೊಂಡಾದ್ಮೇಲೆ ವಿ ವೆಂಟ್ ಟು ಹ್ಯಾವ್ ಫುಡ್. ಅದನ್ನು ತಿಂದ್ಬಿಟ್ಟು ಆಮೇಲೆ ನಾವು ಬ್ಲೌಸನ್ನ ಸ್ಟಿಚ್ ಮಾಡೋಕೆ ಕೊಟ್ಟು ಬಂದ್ವಿ. ಸೊ ಆ್ಯಕ್ಚುಲಿ ನಾನು ತುಂಬ ವರ್ಷಗಳ ಹಿಂದೆ ಹೋಗಿದ್ದು. ಆ್ಯಕ್ಚುಲಿ ನನ್ನ ಮದುವೆಗಿಂತ ಮುಂಚೆ ಸ್ಟಿಚಿಗೆ ಕೊಡೋಕ್ಕೆ ಹೋಗಿದ್ದು. ನಾನು ಮರ್ತೋಗಿತ್ತು ನಮಗೆ ಪ್ಲೇಸು. ಅಲ್ಲೇ 1-2 ರೌಂಡ್ ಹೊಡೆದು ಆ ಮಳೆಯಲ್ಲೇ. ಥ್ಯಾಂಕ್ ಛತ್ರಿ ತೊಗೊಂಡು ಹೋಗಿದ್ವಿ. ಸೊ ನನ್ನ ಬೈಕ್ ಒಂದು ಸ್ಲೋ ಓಡಿಸ್ಬೇಕಾದ್ರೆ ಛತ್ರಿ ಹಿಡ್ಕೊಂಡು ಕೂತಿದ್ದೆ. ದಿಸ್ ಅ ವೆರಿ ಫಸ್ಟ್ ಟೈಮ್ ಗೊತ್ತಾ ನಾನು ಬೈಕಲ್ಲಿ ಹೋಗ್ಬೇಕಾದ್ರೆ ಛತ್ರಿ ಹಿಡ್ಕೊಂಡು ಕೂತಿರೋದು. ನಾನು ಯಾವತ್ತೂ ಈ ರೀತಿ ಮಾಡೇ ಇಲ್ಲ. ಸೊ ಫೈನಲಿ ಸಿಕ್ತು. ಅಂಕಲ್ಗೆಲ್ಲ ಮೆಜರ್ಮೆಂಟ್ ಎಲ್ಲ ಕೊಟ್ಟು ಹೆಂಗೆ ಬೇಕಂತ ಹೇಳಿ ಬಂದಿದ್ದೇನೆ. ಸೊ ಸೊಕ್ಕ ಸಿಂಪಲ್ಲಾಗಿ ಹೇಳಿದ್ದೀನಿ ನಾನು. ನೋ ವರ್ಕ್, ನೋ ಥ್ರೆಡ್ ವರ್ಕ್, ನೋ ಮೆಷಿನ್ ವರ್ಕ್, ನೋ ಹ್ಯಾಂಡ್ ವರ್ಕ್, ನಥಿಂಗ್. ಅದು ನನ್ನ ಕಸಿನ್ ಮದುವೆಗೆ. ಅದು ನನಗೇನು ಗೊತ್ತಾ, ನಂಗೆ ಸೊಕ್ಕ ಸಿಂಪಲ್ಲಾಗಿರೋಕ್ಕೆ ಇಷ್ಟ ಆಗುತ್ತೆ. ನೀವೆಲ್ಲ ನನ್ನ ಬ್ಲಾಗ್ಸ್ ನೋಡಿದರೆ ನಾನೇನು ಜಾಸ್ತಿ ರೆಡಿನೇ ಆಗಿಲ್ಲ ಅಲ್ಲಿ. ಲೈಕ್ ಜುವೆಲ್ಸ್ ವೈಸು, ಮೇಕಪ್ ವೈಸು, ಇವನ್ ಡ್ರೆಸ್ಸಸ್ ಕೂಡ ಅಷ್ಟೇ ಏನು ಗ್ರ್ಯಾಂಡಾಗಿ ಹಾಕ್ಕೊಂಡೇ ಇಲ್ಲ ನಾನು. ಸೊ ಹಾಗೆ ಇದನ್ನು ಅಷ್ಟು ತುಂಬ ಸಿಂಪಲ್ಲಾಗಿ ಹೊಲಿಗೆ ಕೊಟ್ಟಿದ್ದೀನಿ. ಆ್ಯಂಡ್ ಇವನ್ ವೆರಿ ಸಿಂಪಲ್ ಸ್ಯಾರಿ ಆ್ಯಕ್ಚುಲಿ. ಸೊ ದ್ಯಾಟ್ಸ್ ದಿ ಅಪ್ಡೇಟ್ ನಾವು ಗಾಯ್ಸ್.
ಲುಕ್ ಎಟ್ ಹೆಮ್ ಸಡನ್ಲಿ ಓಡ್ ಬಂದು ಜಂಪ್ ಮಾಡಿದೆ ಇವಾಗ. ಸ್ವಲ್ಪ ಬೆಡ್ಡಿದು ಶಾರ್ಟ್ ಇದೆ, ಮುಂಚೆ ಹಾಕಿದ ಬೆಡ್ಡು ವೈಟ್ ಕಲರ್ ಇತ್ತು, ಗಿಫ್ಟ್ ಕೊಟ್ಟಿದ್ದೆ ನಮ್ಮ ಮದುವೆಗೆ ಪ್ರಶಾಂತ್ ಫ್ರೆಂಡು. ಇಷ್ಟು ದಪ್ಪ ಇತ್ತು, ನನ್ನ ಬೇರೆ ಡಬಲ್ ಹಾಕ್ಬೇಕು ಅಷ್ಟು ದಪ್ಪ ಇತ್ತು. ಬಟ್ ಇದು ಚಿಕ್ಕದು ಹಾಕೊಂಡಿದ್ದೀವಿ ಸೊ ದಟ್ ಕೋಕೋ ಜಂಪ್ ಮಾಡಿ ಅವ್ನಿಗೆ ಯಾವಾಗ ಬೇಕು ಅವಾಗ ಬರ್ಬೋದು ಅಂತ ಹೇಳ್ಬಿಟ್ಟು. ಅವ್ನು ಆ್ಯಕ್ಚುಲಿ ಇವಾಗ ಬ್ರೇಕ್ಫಾಸ್ಟ್ ಆಯಿತು. ಕುಕ್ಕು ಏನು ಬ್ರೇಕ್ಫಾಸ್ಟ್ ಮಾಡಿದೆ? ಕುಕ್ಕು ಏನು ಬ್ರೇಕ್ಫಾಸ್ಟ್ ಮಾಡಿದೆ? ಕಮ್ಮಿಯ ಬೈ. He hates mama. Okay, yeah, that's the update guide. ಇವಾಗ ಬ್ರೇಕ್ಫಾಸ್ಟ್ ಟೈಮ್ ಆಯಿತು. ಲೆಟ್ಸ್ ಗೋ ಹ್ಯಾವ್ ಸಮ್ ಬ್ರೇಕ್ಫಾಸ್ಟ್. ಗೈಸ್, ಇಫ್ ಯು ರಿಮೆಂಬರ್ ಯೆಸ್ಟರ್ಡೇ ನಾನು 2 ಪ್ಯಾಂಟ್ ತೊಗೊಂಡೆ ಮನೆ ಹತ್ರ ಹಾಕೋಕೆ ಅಂತ ಹೇಳಿದೆ. ದಿಸ್ ಇಸ್ ದ ಒನ್. ಫುಲ್ ಲೆಂತ್ ಇದೆ ನನ್ನ ಕಾಲವರೆಗೂ. ಲುಕ್ ಇಟ್ ದಿಸ್. ಎಸ್. ಆಮೇಲೆ ಇದರಲ್ಲೇ ಇನ್ನೊಂದು ಕಲರ್ ತೊಗೊಂಡೆ, ದಟ್ಸ್ ಡಾರ್ಕ್ ಗ್ರೀನ್. ಮೆಟೀರಿಯಲ್ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ದಿಸ್ ಇಸ್ ಜಸ್ಟ್ 200 rupees ಗೈಸ್. 200 rupees ಮಲ್ಲೇಶ್ವರಂ ಸ್ಟ್ರೀಟಲ್ಲಿ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಈವನ್ ದೇ ಹ್ಯಾವ್ ಗಿವನ್ ದಿಸ್ ಲಾಡಿ ಕೂಡ ಕೊಟ್ಟಿದ್ದಾರೆ ಟೈಟ್ ಮಾಡ್ಕೋಬೇಕಂದ್ರೆ, ಬಟ್ ನಾಟ್ ನೆಸೆಸರಿ ಆ್ಯಕ್ಚುಲಿ ನನಗೆ. ಬಟ್ ಎಷ್ಟು ಚೆನ್ನಾಗಿದೆ, ಲುಕ್ ಇಟ್ ದಿಸ್. ಸೋ ಕಂಫಿ. ನನ್ನ ಹತ್ರ ಆ್ಯಕ್ಚುಲಿ ಶಾರ್ಟ್ಸ್ ಬಿಟ್ಟರೆ ನನ್ನ ಹತ್ರ ಪ್ಯಾಂಟ್ಸೇ ಇಲ್ಲ ಯಾರಾದರೂ ಬಂದರೂ ಹಾಕೊಳ್ಳೋಕ್ಕೆ. ನನ್ನ ಅಪ್ಪ ಅಮ್ಮ ಬಂದಾಗ ಕೂಡ ನಾನು ಶಾರ್ಟ್ಸೇ ಹಾಕೊಳ್ತಾ ಇದ್ದೆ, ಬಟ್ ಅಪ್ಪ ಅಮ್ಮ ಬಿಟ್ಟು ಬೇರೆಯವ್ರು ಬಂದಾಗ ಹಾಕೊಳ್ಳಬೇಕು ಅಂತ ಇವಾಗ ಐ ಗಾಟ್ ದಿಸ್. ವೆರಿ ನೈಸ್, ವೆರಿ ನೈಸ್. ನಾನು ಒಂದ್ಸಲ ಮಲ್ಲೇಶ್ವರಂಗೆ ಹೋದರೆ ಡೆಫಿನೆಟ್ಲಿ ಐ ಗೆಟ್ 2 more. ಸೊ ನೀವೇನಾದರೂ ಹೋದರೆ ಮಲ್ಲೇಶ್ವರಂಗೆ ಡೋಂಟ್ ಫರ್ಗೆಟ್ ಟು ಬೈ ದಿಸ್. ಸ್ಟ್ರೀಟಲ್ಲೇ ಹಾಕೊಂಡಿದ್ದಾರೆ ಅದನ್ನು. ಹಲೋ ಗೈಸ್, ವೆಲ್ಕಮ್ ಬ್ಯಾಕ್. ಸೊ ನೀವು ನೋಡಿರ್ಬೋದು ಐ ಆಮ್ ಆಲ್ ರೆಡಿ. ಸ್ವಲ್ಪ ಲೈಟಾಗಿ ಮೇಕಪ್ ಮಾಡಿದ್ದೀನಿ ಬಿಕಾಸ್ ಐ ವಾಂಟೆಡ್ ಟು. ಸೊ ನನಗೆ ಅನಿಸ್ತಾ ಇತ್ತು ಮಾಡ್ಕೋಬೇಕು ಅಂತ. ಸೊ ಹಾಗಾಗಿ ಸ್ವಲ್ಪ ಮೇಕಪ್ ಮಾಡ್ಕೊಂಡಿದ್ದೀನಿ. ಅದೊಂದೇ ಮೇಕಪ್ ಮಾಡ್ಕೊಳಕ್ಕೂ ಬರಲ್ಲ ನಂಗೆ ಮಾಡ್ಕೋಬೇಕು ಅಂದ್ರೂ. ಸೊ ಸ್ವಲ್ಪ ಲೈಟಾಗಿ ಏನೇನೋ ಹಾಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಐ ಪ್ರಿಪೇರಿಂಗ್ ಮೈ ಡ್ರೆಸ್ಸಸ್. ಸೊ ನನ್ನ ಡ್ರೆಸ್ ರೆಡಿ ಆಗಿದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಐ ಆಮ್ ಗೋಯಿಂಗ್ ಅಪ್ಸ್ಟೇರ್ಸ್. ನಾವು ಮೇಲ್ಗಡೆ ಒಂದು ರೂಮ್ ತೊಗೊಂಡಿದ್ದೀವಲ್ಲ, ವಿ ಆರ್ ಗೋಯಿಂಗ್ ದೇರ್ ಟು ಶೂಟ್ ಸಮ್ ರೀಲ್ಸ್. ಯೆಸ್, ಐ ಆಮ್ ವೆರಿ ಎಕ್ಸೈಟೆಡ್. ಸೊ ಬರುತ್ತೆ ಆ್ಯಕ್ಚುಲಿ. ಈಗಂತೂ ಒಂದು 2 weeksಯಿಂದ ಮಳೆನ ಪ್ರಿಡಿಕ್ಟೇ ಮಾಡೋಕ್ಕಾಗ್ತಾ ಇಲ್ಲ, ಯಾವಾಗ ಬರುತ್ತೆ ಯಾವಾಗ ಬರಲ್ಲ ಅಂತ ಹೇಳ್ಬಿಟ್ಟು. ಸೊ ಬೇಗ ಮಳೆ ಬರೋಕ್ಕಿಂತ ಮುಂಚೆ ಶೂಟ್ ಮಾಡಿಕೊಂಡು ಊಟ ಟೈಮಿಗೆ ಕರೆಕ್ಟಾಗಿ ವಾಪಸ್ ಬರೋಣ. ಅದಾದಮೇಲೆ ಲೆಟ್ಸ್ ಸಿ ವಾಟ್ ಟು ಡೂ. ನಾನು ಬೈ ದ ವೇ ಬ್ಲೌಸ್ ಬಗ್ಗೆ ಮಾತಾಡ್ತಾ ಇದ್ನಲ್ಲ ಆ್ಯಕ್ಚುಲಿ. ಸೊ ಬ್ಲೌಸ್ ನಾನು ಅಮೆಝಾನಲ್ಲಿ ಒಂದು 4 ಶಾರ್ಟ್ ಲಿಸ್ಟ್ ಮಾಡಿದ್ದೀನಿ. ನನ್ನ ಸಿಸ್ಟರ್ಸಿಗೆ ಕಳಿಸಿದ್ದೀನಿ ಯಾವ್ದು ಮ್ಯಾಚ್ ಆಗುತ್ತೆ ನೋಡಿ ಅಂತ. ಸೊ ದೇ ಆರ್ ಸ್ಟಿಲ್ ಥಿಂಕಿಂಗ್ ಆ್ಯಂಡ್ ಚೂಸಿಂಗ್ ದ ಬ್ಲೌಸ್ ಫಾರ್ ಮೀ. ಸೊ ನೋಡೋಣ, ಅಕಸ್ಮಾತ್ ಅಲ್ಲೇ ವರ್ಕೌಟ್ ಆದರೆ ಐ ಡೋಂಟ್ ಗೋ ಟು ಚಿಕ್ಕಪೇಟೆ. ಸೊ ಹೋಗಬೇಕು ಬಿಕಾಸ್ ಸ್ವಲ್ಪ ಜುವೆಲ್ಸ್ ತೊಗೋಬೇಕು ಅಂತ ಹೇಳ್ಬಿಟ್ಟು. ನನ್ನ ಹತ್ರ ಏನೂ ಜುವೆಲ್ಸ್ ಇಲ್ಲ, ಬಟ್ ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಫಾರ್ ನೌ ಲೆಟ್ಸ್ ಗೋ ಟು ದ ಟೆರೇಸ್. ಗೈಸ್, ಆ್ಯಕ್ಚುಲಿ ನಾವಿರೋದು 1st ಫ್ಲೋರಲ್ಲಿ, 2nd ಫ್ಲೋರಲ್ಲಿ ಒಂದು ಮನೆ ಇದೆ. ಸೊ ಹೋಗ್ತಾ ಇದ್ದೀನಿ ಇವಾಗ. ಬಟ್ ಮೊನ್ನೆ ಏನಾಗಿತ್ತು ಅಂದರೆ ಮಳೆ ಬಂದಿದ್ದ ಕಾರಣದಿಂದ ಸ್ಲಿಪ್ ಆಗಿ ಜಾರ್ ಬಿದ್ದುಬಿಟ್ಟಿದ್ದೆ. ಸೊ ಅವಾಗಿಂದ ನಂಗೆ ಸ್ವಲ್ಪ ಭಯ. ಥ್ಯಾಂಕ್ ಗಾಡ್ ಇವಾಗ ಬಿಸಿಲಿದೆ, ಫುಲ್ ಎಲ್ಲ ಡ್ರೈ ಆಗಿದೆ ಸ್ಟೆಪ್ಸು ನೀವು ನೋಡ್ತಿದ್ರೆ. ಸಖತ್ ಬಿಸಿಲಿದೆ. ಓ ಐ ಫಾರ್ಗಾಟ್ ಟು ಬ್ರಿಂಗ್ ದ ಕೀಸ್. ನನ್ನ ಬಟ್ಟೆನ ಇವಾಗ ಹಿಂಗೆ ಹ್ಯಾಂಗ್ ಮಾಡಿದ್ದೀನಿ. ಇದನ್ನು ಆ್ಯಕ್ಚುಲಿ ಇಡೋಕ್ಕಾಗಲ್ಲ, ಸೊ ಹಾಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಇಟ್ಬೋದು ಆ್ಯಕ್ಚುಲಿ. ಯಾರಂದರೆ ಯಾರೂ ಬರಲ್ಲ. ಓಕೆ, ಲೆಟ್ ಮೀ ಕೀಪ್ ಇಟ್ ಹಿಯರ್. ಯಾರೂ ಬರಲ್ಲ ಆ್ಯಕ್ಚುಲಿ, 2 ಮನೆ ಇರೋದ್ರಿಂದ. ಅವ್ರು ಬಟ್ಟೆ ತೊಳಿಬೇಕಂದ್ರೆ ಮಾತ್ರ ಬರ್ತಾರೆ. ಐಮ್ ಸಾರಿ ಗೈಸ್, ಇಟ್ಸ್ ಸಪೋಸ್ ಟು ಬಿ ಲೈಕ್ ದಿಸ್. ಬಟ್ಟೆ ಒಣಗಾಕಬೇಕು, ತೊಳಿಬೇಕಂದ್ರೆ ಮಾತ್ರ ಬರ್ತಾರೆ. ಸೊ ಇಟ್ ಇಸ್ ಸೇಫ್ ಹಿಯರ್. ಸೊ ಇವಾಗ ಕೀ ತೊಗೊಬರೋಣ. ಮೊನ್ನೆ ಬಿದ್ದಾಗಿಂದ ನನಗೆ ಸ್ಟೆಪ್ಸ್ ಹತ್ತೋಕೇನು ಬೇಜಾರಿಲ್ಲ, ಬಟ್ ಇಳಿಯೋಕೆ ಸಖತ್ ಭಯ ಆಗ್ತದೆ. ಆ್ಯಕ್ಚುಲಿ ನನ್ನ ಬ್ಯಾಕ್ ಫುಲ್ ಹರ್ಟ್ ಆಗಿತ್ತು. ನನಗೆ ಕರೆಕ್ಟಾಗಿ ಸ್ಟ್ರೈಟಾಗಿ ಕೂರೋಕ್ಕಾಗ್ತಾ ಇರಲಿಲ್ಲ. ಅವತ್ತು ಬಿದ್ದಿದ್ದಿನ ಹಾಫ್ ಡೇ ಲೀವ್ ತೊಗೊಂಡಿದ್ದೆ. ಸ್ಟ್ರೈಟ್ ಕುತ್ಕೊಳ್ಳೋಕ್ಕಾಗ್ತಿಲ್ಲ. ಸ್ವಲ್ಪ ಹೊತ್ತು ಬೆಂಡಾಗಿ ಹಿಂಗೆ ಕುತ್ಕೋಬೇಕು ನಾವು. ನಾನು ಹಿಂಗೆ ಬೆಂಡಾಗಿ ಸ್ವಲ್ಪ ಕೆಲಸ ಮಾಡಿದೆ. ಸ್ಟ್ರೈಟ್ ಕುತ್ಕೊಂಡ್ರೆ ನನ್ನ ಬ್ಯಾಕ್ ಫುಲ್ ಹರ್ಟ್ ಆಗುತ್ತೆ. ನನಗೆ ಸೊಂಟದ ಹತ್ರ ಏನೂ ಆಗಿಲ್ಲ, ನನ್ನ ಬಮ್ ಹತ್ರ ಆ್ಯಕ್ಚುಲಿ ನನಗೆ ಏಟಾಗಿದ್ದು. ಇನ್ನೂ ಕೂಡ ಸ್ಟ್ರೈಟಾಗಿ ಕೂರೋಕ್ಕಾಗಲ್ಲ ನನಗೆ. ಫುಲ್ ಸ್ಟ್ರೈಟಾಗಿ ಕುತ್ಕೊಂಡ್ರೆ ಇಟ್ ಸ್ಟಾರ್ಟ್ಸ್ ಪೇನಿಂಗ್. ಸೊ ಹಾಗಾಗಿ ನಂಗೆ ಸಖತ್ ಭಯ ಆಗ್ತಾಯಿದೆ. ನಾನು ಇವಾಗ ವ್ಲಾಗ್ ಪಾಸ್ ಮಾಡ್ತೀನಿ, ಯಾಕಂದರೆ ಐ ಹ್ಯಾವ್ ಟು ಟೇಕ್ ದೀಸ್ ಸ್ಟೇರ್ಸ್ ಆ್ಯಂಡ್ ದೀಸ್ ಆರ್ ವೆರಿ ಸ್ಕೇರಿ. ಆ್ಯಂಡ್ ಐ ಗಾಟ್ ಮೈ ಕೀಸ್. ಇದೇ ರೀತಿ ಒಂದು ದಿನಕ್ಕೆ 2-3 ಸಲ ಇಳಿದು ಹತ್ತಿದ್ರೆ ಸ್ವಲ್ಪ ಸಣ್ಣಾಗ್ಬಿಡ್ತೀನಿ. Guys, I'm so sorry. This is not anything like, official tour or something. Home tour or room tour. Ignore the mess. ಯಾಕಂದರೆ ನಾವಿಲ್ಲಿ ಜಾಸ್ತಿ ಮೇಲ್ಗಡೆ ಬರ್ತಾ ಇಲ್ಲ.
ಆ್ಯಕ್ಚುಲಿ ನಾನು ಇಲ್ಲಿ ವರ್ಕ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಸೆಟಪ್ ಮಾಡಿಸ್ಕೊಂಡೆ, ಬಟ್ ಅಲ್ಲಿ ಬಿದ್ದಾಗಿಂದ ಐ ಆಮ್ ನಾಟ್ ಕಮಿಂಗ್ ಅಪ್ ಸ್ಟೇರ್ಸ್. ಇದೊಂದು ಕಬರ್ಡ್ ಕೆಳಗಡೆ ಇತ್ತಲ್ಲ ಅದನ್ನು ತಂದು ಹಾಕಿದ್ದೀವಿ. ಆ್ಯಕ್ಚುಲಿ ಗೈಸ್ ಇಲ್ಲಿ ಫ್ಯಾನ್ ಇಲ್ಲ, ಸ್ವಲ್ಪ ಶೆಕೆ ಆಗುತ್ತೆ. ಸ್ಟ್ಯಾಂಡಿಂಗ್ ಫ್ಯಾನ್ ತರಬೇಕು ಆ್ಯಕ್ಚುಲಿ. ಸೊ ಯಾ, at least I need 2 months to decorate the house the way I want to. I mean, ನಾನು ಹೇಳ್ದಂಗೆ ನಾನು ತುಂಬ ಲಕ್ಸುರಿ ಅಲ್ಲ, ಆ್ಯಂಡ್ ಐಮ್ ತುಂಬ ಲೈಕ್ ಇನ್ ಕಲರ್ ಕೋಆರ್ಡಿನೇಷನ್ ಇದೇ ರೀತಿ ಇರಬೇಕು ನಂಗೆ ಅಷ್ಟೆಲ್ಲ ತಲೆ ಓಡಲ್ಲ. ಬಟ್ ನನಗೆ ಹೆಂಗೆ ಇಷ್ಟ ಆಗುತ್ತೆ ಐ ವಿಲ್ ಡೆಕೋರೇಟ್ ದ ಹೌಸ್ ಲೈಕ್ ದ್ಯಾಟ್. ಆ್ಯಂಡ್ ಈ ರೂಮೂ ಅಷ್ಟೇ ನನಗೆ ಹೆಂಗೆ ಬೇಕು ಹಾಗೆ. ದಿಸ್ ಇಸ್ ಮೈ ರೂಮ್ ಆ್ಯಕ್ಚುಲಿ. ಇವಾಗ ದಿಸ್ ಇಸ್ ಕಂಪ್ಲೀಟ್ಲಿ ಮೈ ರೂಮ್. ನನಗೆ ಏನು ಬೇಕು ಅದನ್ನು ಮಾಡ್ಕೋಬೋದು. ಸೊ ವಿದೌಟ್ ವೇಸ್ಟಿಂಗ್ ಟೈಮ್ ಲೆಟ್ಸ್ ಗೆಟ್ ರೆಡಿ ಗೈಸ್. ಸೊ ಸ್ವಲ್ಪ ಶೂಟ್ ಮಾಡೋಣ. ಸ್ವಲ್ಪ ಸ್ವೆಟ್ ಆಗ್ತಿದ್ದೀನಿ ಆಲ್ರೆಡಿ, ಟೈಮ್ ಆಗಿದೆ. ಹೇ ಗೈಸ್, ಲುಕ್ ಎಟ್ ಹಿಯರ್, ಹೂ ಇಸ್ ಹಿಯರ್. ಇದು ನಮ್ಮ ಮೇಲ್ಗಡೆ ಮನೇಲಿ ಇದ್ದಾರೆ ಅವರ ಅಣ್ಣನ ಮಗು ಅಂತೆ. ಓಕೆ, ಅವರಿಗೆಲ್ಲ ಹೇಳು ಸಬ್ಸ್ಕ್ರೈಬ್ ಟು ದ ಗಲಿ. Guys, I'm done shooting in this hot sun. ನೋಡಿ ಇಲ್ಲಿ ನೆರಳಿದೆ, ಇಲ್ಲಿ ಪಟ್ಟದವರ ಬಿಸಿಲು, ಇನ್ನೂ ಹೆವಿ ಬಿಸಿಲಿತ್ತು. ಸೊ ಬಟ್ ಥ್ಯಾಂಕ್ ಗಾಡ್ ಐ ಆಮ್ ಸಕ್ಸಸ್ಫುಲಿ ಡನ್ ಶೂಟಿಂಗ್ ಫಾರ್ 3 ಸಾಂಗ್ಸ್, ಟ್ರೆಂಡಿಂಗ್ ಸಾಂಗ್ಸ್. ನಿಮಗೇನಾದರೂ ಕನ್ನಡದಲ್ಲಿ ಯಾವುದಾದ್ರು ಟ್ರೆಂಡಿಂಗ್ ಸಾಂಗ್ಸ್ ಇವಾಗ ಗೊತ್ತು ಅಂತ ಅಂದರೆ ನಾನು ಯಾವ ಟ್ರೆಂಡಿಂಗ್ ಸಾಂಗ್ಸ್ಗೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅವ್ರು ರೀಲ್ಸ್ ಮಾಡ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ನನಗೆ ಹೇಳಿ, ಮರಿಬೇಡಿ. ಓಕೆ, ಎಸ್ ಗೈಸ್, ಇವಾಗ ಊಟ ಆಗಿದೆ. ನನ್ನ ಹಸ್ಬೆಂಡ್ ಮತ್ತು ಅತ್ತೆ ಸೇರ್ಕೊಂಡು ಅಡುಗೆ ಮಾಡಿದ್ದಾರೆ. ಲೆಟ್ಸ್ ಗೋ ಆ್ಯಂಡ್ ಬ್ಯಾಟಿಂಗ್ ಮಾಡೋಣ. ಗೈಸ್ ಲುಕ್ ಇಟ್ ದಿಸ್. ಫೋಕಸ್ ಸರಿ ಕಚ್ತಾ ಇವಾಗ. ಗೈಸ್ ದಿಸ್ ಇಸ್ ಈವ್ನಿಂಗ್. ನಾವೊಂದು ಚಿಕ್ಕದಿಲ್ಲೇ ಒಂದು ಏನು ಚಾಟ್ ಸೆಂಟರ್ಗೆ ಬಂದಿದ್ವಿ. ಇನ್ ಯಾವ ಏರಿಯಾ ಬೇಬಿ ಇದು? ಉಪಕಾರ್ ಲೇಔಟ್ ಅಂತೆ. ನೇಮ್ ಬಂದ್ಬಿಟ್ಟು ಐ ಲವ್ ಬಿ ಕೆಫೆ. ಲುಕ್ ಇಟ್ ದಿಸ್, ಐ ಲವ್ ಬಿ ಕೆಫೆ. ಸೊ ನೀವೇನಾದರೂ ಇಲ್ಲಿಗೆ ಬಂದಿಲ್ಲ ಅಂದರೆ ಬನ್ನಿ, ತಿನ್ನಕ್ಕಲ್ಲ ಅಟ್ಲೀಸ್ಟ್ ಆಟ ಆಡಿ. I won. Guys, swear on you all, ನಾನು ಗೆದ್ದಿದ್ದು. ಇವ್ನು ಗೆಲ್ಲಿಲ್ಲ. ಇವ್ನು ಎರಡೇ ಸಲ ವಿನ್ ಆಗಿದ್ದು. ಅದು ಮೋಸದಿಂದ ವಿನ್ ಆಗಿದ್ದು. ನಾನು ವಿನ್ ಆಗಿದ್ದು. ಮಾಡಕ್ಕೆ ಬರಲ್ಲ, ಅರ್ಥ ಮಾಡಕ್ಕೆ ಬರಲ್ಲ ನಿಮಗೆ. ಏನು ಗೊತ್ತಾ, ಇದು ಜಸ್ಟ್ ಇದು 5 ಕಾಯಿನ್ಸ್ ನನ್ನ ಹತ್ರ ಇರುತ್ತೆ, 5 ಕಾಯಿನ್ಸ್ ಆ ಕಡೆ ಇರುತ್ತೆ. ಸೊ ನಾವು ಜಸ್ಟ್ ಯಾರ್ದು ಬೇಗ ನಮ್ಮ ಕಾಯಿನ್ಸ್ನ ನಮ್ಮ ಬ್ಲಾಕಿಂದ ಕ್ಲಿಯರ್ ಮಾಡ್ತೀವಿ ಅಂತ. ವಿ ಜಸ್ಟ್ ಹ್ಯಾವ್ ಟು ಪುಲ್ ಇಟ್. ಈ ಥ್ರೆಡ್ನ ಪುಲ್ ಮಾಡಿ ಹಿಂಗೆ ಬಿಡೋದು ಅಷ್ಟೇ. ಲುಕ್ ಇಟ್ ದಿಸ್, ಸೋ ಈಸಿ ಇಟ್ ಇಸ್. ವೆರಿ ಇಂಟೆನ್ಸ್ ಗೇಮ್ ಗೈಸ್. ಓ ಮೈ ಗಾಡ್, ಐ ಜಸ್ಟ್ ಲವ್ ದಿಸ್ ಗೇಮ್. ಸೊ ಗೇಮ್ ಏನು ಅಂತ ಗೊತ್ತಾದರೆ ಪಕ್ಕ ನಾನು ಒಂದು ಮನೆಗೆ ಎತ್ಕೊಂಡು ಹೋಗ್ತೀನಿ. ಹಾಯ್ ಗಾಯ್ಸ್, ಗುಡ್ ಈವ್ನಿಂಗ್. ಸೊ ಇವಾಗ ಸಂಜೆ ಆಗ್ತಾ ಬಂತು. ಎಲ್ಲ ಆ್ಯಕ್ಚುಲಿ ಮಲ್ಕೊಂಡಿದ್ವಿ ಎಲ್ಲರೂ ನಿದ್ದೆಗನ್ನ ನೋಡ್ಬೋದು. ಲುಕ್ ಇಟ್ ದಿಸ್. ಇದು ನಮ್ಮ ಅತ್ತೆ, ನಮ್ಮ ಮಾವ ಇವರು, ಆ್ಯಂಡ್ ನನ್ನ ಕೋಕು ಅಲ್ಲಿ ಚುಕ್ಕು ಚುಕ್ಕು. ಎಸ್, ನಾನೇ ಎಲ್ರಿಗೂ ಕಾಫಿ ಮಾಡ್ಕೊಬಂದೆ. ಆಫ್ಟರ್ ಅ ವೆರಿ ಲಾಂಗ್ ಟೈಮ್ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಕಾಫಿ ಕುಡಿತಾ ಇದ್ದೀವಿ. ಮನೆಗೆ ಬಂದಾಗಿಂದ ಯಾವತ್ತೂ ಒಟ್ಟಿಗೆ ಕುತ್ಕೊಂಡು ಕಾಫಿ ಕುಡಿದಿರಲಿಲ್ಲ, ಯಾವತ್ತು ಒಟ್ಟಿಗೆ ಕುತ್ಕೊಂಡು ಕಾಫಿ ಕುಡಿತಾ ಇದ್ದೀವಿ. ಸೊ ಐ ಗೆಸ್ ದಟ್ಸ್ ಸೆಟ್ ಫಾರ್ ದಿಸ್ ವ್ಲಾಗ್ ಗೈಸ್. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ವಿ ಹ್ಯಾಡ್ ಅ ಪ್ಲಾನ್ಸ್ ಟು ಗೋ ಟು ಚಿಕ್ಪೇಟ್ ಟು ಪರ್ಚೇಸ್ ಅ ಬ್ಲೌಸ್. ಆದರೆ ನನಗೆ ಮೀಶೋದಲ್ಲೇ ಬ್ಲೌಸ್ ಸಿಕ್ತು. ನಂಗೆ ಅಮೆಝಾನಲ್ಲಿ ಸಿಕ್ತು ಫಸ್ಟು. ಇಟ್ ವಾಸ್ ಶೋಯಿಂಗ್ ಅರೌಂಡ್ 900 rupees. ಅದನ್ನು ಮೀಶೋಗೆ ಫೋಟೋ ಅಪ್ಲೋಡ್ ಮಾಡಿ ನೋಡಿದಾಗ ಐ ಗಾಟ್ ಇಟ್ ಫಾರ್ 500. ಒಳ್ಳೆ ಡೀಲ್ ಆ್ಯಕ್ಚುಲಿ. ಬ್ಲೌಸು ತುಂಬ ಚೆನ್ನಾಗಿದೆ. ಸೊ ಅದು ಬ್ಲೌಸೆಲ್ಲ ಬಂದಾದಮೇಲೆ ಅದಕ್ಕೆ ಒಂದು ರಿವ್ಯೂ ಅಂತ ಹೇಳ್ಬಿಟ್ಟು ಕೊಡ್ತೀನಿ ನಿಮಗೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ. ಸೊ ಯಾ ಗೈಸ್, ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಡೋಂಟ್ ಫರ್ಗೆಟ್ ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಆ್ಯಂಡ್ ಕಮೆಂಟ್ ಆನ್ ಮೈ ಚಾನಲ್. ಅಂಟಿಲ್ ದ ನೆಕ್ಸ್ಟ್ ವಿಡಿಯೋ, ಬೈ ಬೈ, ಟೇಕ್ ಕೇರ್ ಆ್ಯಂಡ್ ಐ ಲವ್ ಯು ಆಲ್.